ಸಿಂಗಲ್ ಓನರ್ ಬರೀ 2.5 ಸಾವಿರ ಹೊಡಿದೆ ಸರ್ ವೆಹಿಕಲ್, 2023 ವೆಹಿಕಲ್ ಸರ್ ಇದು. ಬರೀ ಎರಡೂವರೆ ಸಾವಿರ ಹೊಡಿದ ಅಂತ 2023 ಮಾಡಲಿ ಬೈಕ್. ಬರೀ 50,000 ಹೊಡಿದ ವೆಹಿಕಲ್ ಸರ್. ರೆಕಾರ್ಡೆಡ್ ಸಿಂಗಲ್ ಓನರ್ ಇರುವಂತ ವೆಹಿಕಲ್, ನೀವು ಮೀಟರ್ ನೋಡಿದ್ರು ಹೇಳ್ತೀರಾ, ವೆಹಿಕಲ್ 1,60,000 ಹೊಡಿದೆ ಸರ್. ಡೀಸೆಲ್ ವೋಲ್ಕ್ಸ್ವ್ಯಾಗನ್ ಪೋಲೋ ಹೈಲೈನ್ ಎಲ್ಲೋ ಎಲ್ಲೋ ಡರ್ಟಿ ಫೆಲ್ಲೋ ಸರ್. ಡರ್ಟಿ ಫೆಲ್ಲೋ ಅಲ್ಲ ಸರ್, ಲೆಮನ್ ಎಲ್ಲೋ ಗುಡ್ ಫೆಲ್ಲೋ ಸರ್. 2015 ಸಿಂಗಲ್ ಓನರ್, ಶೋರೂಮ್ ಮೇಂಟೆನೆನ್ಸ್ 70+ ಹೊರಡಿದ ವೆಹಿಕಲ್. ಇಯನ್ನು 2017 ಮಾಡಲು ಸರ್, ಸಿಂಗಲ್ ಓನರ್ ಸರ್. ಸ್ಪಾರ್ಕ್ ಓಡಿರೋದು ಬರೀ 28,000 ಸರ್. ಬರೀ ಹಿಸ್ಟ್ರಿ ಬರೀ 1,85,000 ರೂಪಾಯಿ, ಅದರಲ್ಲೂ ಮುಂದೆ ಬಂದ್ರೆ ಹೆಚ್ಚು ಕಡಿಮೆ ಮಾಡ್ಕೊಡ್ತೀನಿ. 2013 ಸರ್ ಇದು ಸಿಂಗಲ್ ಓನರ್, ಬರೀ 30,000 ಓಡಿದಂತ ವೆಹಿಕಲ್. ಶೋರೂಮ್ ಟ್ರ್ಯಾಕ್ ಇದೆ ವೆಹಿಕಲ್. ಶರಣ್ರಿ ಎಲ್ಲರೂ, ಅನಾರಾಮ್ ಅದೀನಿ. ಮಂತ್ ಅಲ್ಲಿ ಎರಡನೇ ವಿಡಿಯೋ ಆಗಿರುತ್ತೆ MM ಕಾರ್ಸ್ ಒಂದು ಹೊಸ ಶೋರೂಮ್ ಆಗಿರುತ್ತೆ. ಲಾಸ್ಟ್ ವಿಡಿಯೋ ತುಂಬಾ ರೆಸ್ಪಾನ್ಸ್ ಚೆನ್ನಾಗಿತ್ತು ಅನ್ಕೋತೀನಿ. ಅನ್ಕೊಳ್ಳೋದೇನಿಲ್ಲ ಸರ್, ಚೆನ್ನಾಗಿದೆ ರೆಸ್ಪಾನ್ಸ್. ಚೆನ್ನಾಗಿತ್ತು, ಪುರ್ಸತ್ ಇಲ್ಲ ನಾನು ಕೇಳಿ. ಕಾಲುಗಳಿಂದ ಪುರ್ಸತ್ ಇಲ್ಲ. ನೀವು ವಿಡಿಯೋ ಮಾಡ್ತಿರುವಾಗ ಇಲ್ಲಾಂದ್ರೆ 15 ಕಾಲಿದೆ ಉತ್ತರ ಕೊಡ್ಬೇಕು ನಾನು ಇಲ್ಲಿ ಮಿಸ್ ಕಾಲ್. ಹೌದಾ? ಹೌದು. ಫಸ್ಟ್ ಆಫ್ ಆಲ್ ಸರ್, ವೆಲ್ಕಮ್ ಟು ಅವರ್ ಯೂಟ್ಯೂಬ್ ಚಾನಲ್ ಸರ್. ಥ್ಯಾಂಕ್ ಯು ವೆರಿ ಮಚ್. ಲಾಸ್ಟ್ ಟೈಮ್ ರಿಯಾನ್ ಸರ್ ಇದ್ರೆ ನೀವು ತುಂಬಾ ದಿನಗಳ ನಂತರ ಎಲ್ಲಿ ಕಳೆದೋಗಿದ್ರಿ ಅನ್ಬೋದು. ಇಲ್ಲ, ಆರೋಗ್ಯ ಸಮಸ್ಯೆಗಳು ಇರ್ತವೆ, ಊರಿಗೆ ಹೋಗೋದಿರುತ್ತೆ, ಮದುವೆ ಇರುತ್ತೆ, ಏನಾರು ಒಂದು ಪ್ರಾಬ್ಲಮ್ ಇರುತ್ತೆ, ಅದೆಲ್ಲ ವಿಡಿಯೋದಲ್ಲಿ ಹೇಳ್ಬಿಟ್ಟು ಜನಗಳಿಗೆ ಆತರ ಇಲ್ಲ ಸರ್. ನಿಮ್ಮನ್ನ ನೋಡಿದ್ರೆ ಜನ ಹುಡ್ಕೊಂಡು ಬರ್ತಾರಲ್ಲ ಸರ್? ಬರ್ತಾರೆ ಜನ, ಬರ್ತಾರೆ. ಒಳ್ಳೆ ಸರ್ವಿಸ್ ಇದ್ರೆ ಎಲ್ಲಿ ಯಾವ ಜಾಗದಲ್ಲಿ ಅಷ್ಟು ಯಾವುದೇ ಬಿಸ್ನೆಸ್ ಇರಲಿ, ಒಳ್ಳೆ ಸರ್ವಿಸ್ ಒಳ್ಳೆ ರೆಸ್ಪಾನ್ಸ್ ಕೊಟ್ಟರೆ ಜನ ಬಂದೇ ಬರ್ತಾರೆ. ಆದಷ್ಟು ಪ್ರಯತ್ನ ಪಡ್ತೀವಿ ಜನಗಳಿಗೆ ತೊಂದರೆ ಆಗದೇ ಇರಲಿ ಅಂತ. ಮಿಕ್ಕಿದ್ದು RTO ಇವು ಪೇಪರ್ ವರ್ಕ್ ಯಾರಿಗಾರು ಮನಸ್ಸು ನೋಯಿಸಿದ್ರೆ ಅದು ನಮ್ಮ ಕೈಲಿಲ್ಲ, ಅದು ಕರ್ನಾಟಕ ಸರ್ಕಾರದ ಕೈಲಿದೆ. ದಯವಿಟ್ಟು ಅದ್ರ ಬಗ್ಗೆ ಮಾತಾಡಬೇಡಿ. ಎಲೆಕ್ಷನ್ ವೆಹಿಕಲ್ ಬಗ್ಗೆ ಮಾತ್ರ ಮಾತಾಡಿ. ಇವಾಗ ಎಲೆಕ್ಷನ್ ಬೇರೆ, ಆ ತರ ಡಾಕ್ಯುಮೆಂಟ್ಸ್ ಡಿಲೇ ಆಗೇ ಆಗುತ್ತೆ ಸರ್. ಬಿಕಾಸ್ ಇದು ಎಲೆಕ್ಷನ್ ಮುಗಿದ ನಂತರ ಡಾಕ್ಯುಮೆಂಟ್ ಎಲ್ಲ ಫಾಸ್ಟ್ ಮೂವ್ಮೆಂಟ್ ಆಗುತ್ತೆ. ಅಂಡ್ ಸರ್, 5-6 ಗಾಡಿ ನಮ್ದು ಡಾಕ್ಯುಮೆಂಟ್ ಲೇಟ್ ಆಗಿದೆ ಚೂರು, ಅದಾಗುತ್ತೆ. ಬಟ್ ಡಾಕ್ಯುಮೆಂಟ್ ಕ್ಲಿಯರ್ ಮಾಡದೆ ಗಾಡಿ ಕೊಡಲ್ಲ, ಗಾಡಿ ಬಿಡಲ್ಲ ನಾವು. ಎಸ್ ಸರ್. ಹಾಗೆ MM ಕಾರ್ಸ್ ಅಡ್ರೆಸ್ ಸರ್? ಈ ಸರ್ ಅಡ್ರೆಸ್ ಬಹಳ ಈಸಿ ಅಡ್ರೆಸ್ ಇದೆ ಈ ಶೋರೂಮ್ ಇಂದು. ನಾಗರಬಾವಿ ಸರ್ಕಲ್ ಬಸ್ ಸ್ಟಾಪ್ ಅಲ್ಲಿ ಮೇಲೆ ಇಳಿದ್ಬಿಟ್ರು ಅಂದ್ರೆ ಫ್ಲೋರ್ ಮೇಲೆ ನಾಗರಬಾವಿ ಸರ್ಕಲ್ ಅಲ್ಲಿ 100 ಮೀಟರ್ ಅಲ್ಲಿ ವೆಹಿಕಲ್ ಇದೆ ಸರ್. ಲೆಫ್ಟ್ ನೈಂಡಳ್ಳಿ ಹೋಗೋ ರೋಡ್ ಅಲ್ಲಿ, ರಿಂಗ್ ರೋಡ್ ಅಲ್ಲಿ ಬಂದ್ರೆ ಸರ್ ನೀವು ಮೇನ್ ರೋಡ್ ಅಲ್ಲ. ಸರ್ವಿಸ್ ರೋಡ್ ಅಲ್ಲಿ, ಸರ್ವಿಸ್ ರೋಡ್ ಅಲ್ಲಿ, ಸರ್ವಿಸ್ ರೋಡ್ ಅಲ್ಲಿ, ಸರ್ವಿಸ್ ರೋಡ್ ಅಲ್ಲಿ. ಹಾಗೆ ಇವಾಗ ಎಷ್ಟು ಗಾಡಿ ನೋಡಕ್ ಸಿಗುತ್ತೆ ಸರ್ ಓವರ್ ಆಲ್? ಸರ್ ಟೋಟಲಿ ಈಗ ಒಂದು 20-30 ವೆಹಿಕಲ್ ನೀವು ಕವರ್ ಮಾಡಿರ್ತೀರಾ. ಪಾರ್ಕಿಂಗ್ ಅಲ್ಲಿ ಇದೆ, ದೂರ ಇದೆ, ನೀವಂತೂ ಸೆಕೆಂಡ್ ಸ್ಟೆಪ್ ಮತ್ತೆ ಬಂದು ವಿಡಿಯೋ ಮಾಡಲ್ಲ. ಆ ಕಾರಣಕ್ಕೆ ನೆಕ್ಸ್ಟ್ ಇಯರ್ಲ್ಲಿ ಗಾಡಿಗಳು ಸ್ಟಾಕ್ ಖಾಲಿ ಆದ ತಕ್ಷಣ ಅದನ್ನು ತರಿಸ್ ಮಾಡ್ತೀವಿ. ಆಲ್ಮೋಸ್ಟ್ ಒಂದು ಅಪ್ರಾಕ್ಸ್ 55-60 ವೆಹಿಕಲ್ ಸರ್ ಅಷ್ಟೇ ಈ ಸರಿ. ಸಪೋಸ್ ಈ ವಿಡಿಯೋದಲ್ಲಿ ಇಲ್ಲ ಅಂತಂದ್ರೆ ಅವ್ರಿಗೆ ಹಾಯ್ ಅಂತ ಕಳಿಸಿ ಕ್ಯಾಟ್ಲಾಗ್ ಇರುತ್ತೆ, ಕ್ಯಾಟ್ಲಾಗ್ ಮಾಡಿದಿರ ಸರ್? ಕ್ಯಾಟ್ಲಾಗ್ ಇಲ್ಲ, ಅದೇ ಹೊಸ ಸೆಟಪ್ ನೋಡ್ತಾ ಇದ್ರಲ್ಲ, ಆಫೀಸ್ ಸೆಟಪ್ ಗಳು ಏನು ಆಗಿಲ್ಲ, ಮಾಡ್ತೀವಿ ಎಲ್ಲ ಪ್ರತಿಯೊಂದು ಕ್ಯಾಟ್ಲಾಗು ಮೇಂಟೈನ್ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತೀವಿ. ಆಗಿಲ್ಲ ಅಂದ್ರೂ ನನಗೆ ವಾಟ್ಸ್ಆಪ್ ಮೆಸೇಜ್ ಆದ್ರೆ ಸಾಕು, ಮಾಡಲ್ ಏನ್ ಬೇಕು, ವೆಹಿಕಲ್ ಏನ್ ವೇರಿಯಂಟ್ ಬೇಕು, ಬಜೆಟ್ ಎಷ್ಟು, ಏನು ಗೊತ್ತಾಗಿಲ್ಲ ಅಂದ್ರೂ ಸಾಕು, ನಾವು ಸಜೆಸ್ಟ್ ಮಾಡ್ತೀವಿ. ಸರ್ ಸರ್, ಹಾಗೆ ಲೋನ್ ಹೋದ್ರೆ ಲೋನ್ ಆಲ್ ಓವರ್ ಕರ್ನಾಟಕ ಲೋನ್ ಆಗುತ್ತೆ. ಅಂಡ್ ಅದ್ರ ಕೆಳಗಡೆ ನಂಬರ್ ಹಾಕಿರ್ತೀನಿ, ಅವ್ರಿಗೆ ಹಾಯ್ ಅಂತ ಕಳಿಸಿ, ಗಾಡಿ ಫೋಟೋ ಕಳಿಸ್ತಾರೆ ನಿಮ್ಗೆ, ಯಾವ ಗಾಡಿ ಏನು ಬಂದು ಒಂದ್ ಸರ್ತಿ ವಿಸಿಟ್ ಆಗಿ ಟೆಸ್ಟ್ ಡ್ರೈವ್ ಮಾಡ್ಕೊಳ್ಳಿ, ಒಂದಲ್ಲ 2 ಸರ್ತಿ ನೋಡ್ಕೊಳ್ಳಿ. ನಿಮ್ಗೆ ಇಲ್ಲಿ ವಿಸಿಟ್ ಆದ್ರೆ ನಿಮ್ಗೆ ಇಲ್ಲಾಂದ್ರೆ ಒಂದ್ ನೋಡಕ್ಕಂದ್ರೆ 5 ಗಾಡಿ ನೋಡಕ್ ಸಿಗುತ್ತೆ ಸರ್ ಅಲ್ವಾ? ಸರ್ 5-10 ನೋಡ್ಲಿ ಸರ್ ಬಂದವರು, ಎಲ್ಲ ಗಾಡಿ ತೋರಿಸ್ತೀವಿ. ಯಾವ್ದು ಗಾಡಿ ತೋರ್ಸಕ್ಕೆ ಆಗ್ಲಿ, ತಾತ್ಸಾರ ಮಾಡಲ್ಲ. ವೆಹಿಕಲ್ ಇಷ್ಟ ಆಗ್ಲಿ ಇದ್ದ ನೋಡ್ಬೇಕು, ಈ ವೆಹಿಕಲ್ ಇಷ್ಟ ಆಗಿದೆ ನೆಕ್ಸ್ಟ್ ಹೋಗೋಣ, ಆದ್ರೆ ಈ ವೆಹಿಕಲ್ ತೊಗೊಳಕ್ ಇಷ್ಟ ಇಲ್ಲ, ಟೆಸ್ಟ್ ಡ್ರೈವ್ ಮಾಡ್ತೀನಿ ಅಂದ್ರೆ ಮಾಡಿಸ್ತೀವಿ ಸರ್. ಇಲ್ಲ ಸರ್, ಒಂದೆರಡು ಶೋರೂಮ್ ಅಲ್ಲಿ ನಾನು ಕಮೆಂಟ್ ಓದಿದೀನಿ ಬೇರೆ ಇದರಲ್ಲಿ. ಸೊ ಒಳಗಡೆ ಇರುತ್ತೆ ಗಾಡಿಗಳು, ಫೈನಲ್ ಮಾಡಿ ಸರ್, ಆಮೇಲೆ ಹೊರಗಡೆ ತಗೊಂಡು ಟೆಸ್ಟ್ ಡ್ರೈವ್ ಮಾಡ್ತೀನಿ. ಆ ತರ ಇಲ್ಲ ಸರ್, ಗಾಡಿ ಇಷ್ಟ ಆಗಿ ಓಡಿಸ್ಬಿಟ್ಟು ಇಷ್ಟಪಟ್ಟೇನಲ್ವಾ ಗಾಡಿ ತೊಗೊಳೋದು. ವೆಹಿಕಲ್ಲು ಏನ್ 4 ವೆಹಿಕಲ್ ತೆಗೆದು ಹಾಕದ್ ಕಷ್ಟ ಕೆಲ್ಸನೇ ಇದು ನಮ್ದು, ನಮಗೇನು ಕಷ್ಟ ಆಗಲ್ಲ. ಬಂದ್ಬಿಟ್ಟು ಇಷ್ಟಪಟ್ಟು ಓಡಿಸ್ಲಿ, ಇಷ್ಟ ಇಲ್ಲ ಅಂದ್ರೆ ಬೇಡ, ಇನ್ನೊಂದ್ಸರಿ ಬರ್ತೀವಿ ಹೋದ್ರು ಯಾವುದೇ ತರನ ಅಂತ ನಮಗೆ ಸರ್ ಬೇಜಾರಿಲ್ಲ. ನಮ್ಗೆ ಬೆಳಿಗ್ಗೆ ನಾವು ಇಲ್ದೇ ಇರ್ಲಿ ಇಲ್ದೇ ಇರ್ಲಿ ನೋಡಿ, ನಮ್ಮ ಯಜಮಾನ್ರು ಇದ್ದೇ ಇರ್ತಾರೆ ವೆಹಿಕಲ್. ಇವರೇ ಈಗ ಆಫೀಸಿನ ಕರ್ತಾದರು ಇನ್ಚಾರ್ಜ್ ಅಂತ ಹೇಳ್ಬೋದು ಇವ್ರನ್ನ. ಬೆಳಿಗ್ಗೆ 10 ರಿಂದ ಸಂಜೆ 7 ವರೆಗೂ ಅವೈಲೇಬಲ್ ಇದ್ದೇ ಇರ್ತಾರೆ. ಸೊ ನೋಡ್ಬೋದು, ಯಾವುದೇ ಗಾಡಿ ನೋಡಿ, ಟ್ರೈಲಿಗೆ ಬನ್ನಿ, ಗಾಡಿ ನೋಡ್ಲಿಕ್ಕೆ ಯಾವಾಗ ಬನ್ನಿ ಟೈಮಲ್ಲಿ. 24/7 ಅಂತ ಹೇಳಲ್ಲ, ಬರೀ ವಾರದ 7 ದಿವಸನು ಓಪನ್ ಇರುತ್ತೆ, ರಾತ್ರಿ ಹೊತ್ತಿಲ್ಲ. ಬೆಳಿಗ್ಗೆ 10 ರಿಂದ ಸಂಜೆ 7, ಬೆಳಿಗ್ಗೆ 10 ರಿಂದ ಸಂಜೆ 7 ವರೆಗೆ ಡೈರೆಕ್ಟ್ ಕಾಂಟ್ಯಾಕ್ಟ್ ಟು ಪಾಯಿಂಟ್ ಆಫ್ ಕಾಂಟ್ಯಾಕ್ಟ್ ಅಂದ್ರೆ ಅವರೇ ಅಂತ ಅನ್ಬೋದು. ಹೌದು ಅಲ್ವಾ ಸರ್? ಅಂಡ್ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅಂಡ್ ಫಸ್ಟ್ ಗಾಡಿ ಹೋಗೋದ್ರೆ i20 ಆಕ್ಟಿವ್ ಅಲ್ಲ ಸರ್ ಇದು? ಇಲ್ಲ, i20 ಆಸ್ತ ಟಾಪ್ ಎಂಡ್ ವೆಹಿಕಲ್, ಆಕ್ಟಿವ್ ಅಲ್ಲ. i20 ನಾರ್ಮಲ್ i20, i20 ಟೈಪ್ 12 ಬರುತ್ತೆ. 2016 ಡೀಸೆಲ್ ವೇರಿಯಂಟ್, ಥರ್ಡ್ ಓನರ್. ಓಡಿರೋದು 80,000 ಓಡಿದೆ. ಮ್ಯಾಗ್ವಿಲ್ ಎಲ್ಲ ನೋಡ್ಬೋದು, ಎ ಸಿ, ಪವರ್ ಶೇರಿಂಗ್, ಪವರ್ ವಿಂಡೋಸ್, ಮ್ಯೂಸಿಕ್ ಸಿಸ್ಟಮ್, ಏರ್ ಬ್ಯಾಗು. ಬಿಕಾಸ್ ಆಸ್ತ ಆಗಿರೋದು ಫುಲ್ ಟಾಪ್ ಎಂಡ್ ಆಗಿರುತ್ತೆ. ಓಡಿರೋದು ರೆಕಾರ್ಡ್ ಸಿಗುತ್ತೆ ಸರ್ ಹೆಂಗೆ ಸರ್? ರೆಕಾರ್ಡ್ ನೋಡ್ಬೇಕು, ಕಷ್ಟ ಇದ್ರೆ ಚೆಕ್ ಮಾಡ್ಬೇಕಾದ್ರೆ ಕೊಡಿ ಸರ್. ಗಾಡಿ ಮಾತ್ರ ವೆಲ್ ಮೇಂಟೈನ್ ಅಲ್ಲ ಸರ್, ಕನ್ಫರ್ಮ್ ಆಗಿ ಹೇಳಂಗಿರಲ್ಲ, ಸುಮ್ಮನೆ ಇದೆ. ಶೋರೂಮ್ ಮೇಂಟೆನೆನ್ಸ್, ರೆಕಾರ್ಡ್ ಇವೆಲ್ಲ ಹೇಳಲ್ಲ. ಗುಡ್ ಕಂಡೀಷನ್ ಸರ್, ಬಂದ್ಬಿಟ್ಟು ಚೆಕ್ ಮಾಡಿ, ಚೆಕ್ ಮಾಡಿಸ್ಕೊಂಡು ತಗೊಂಡೋಗಿ. ಚೆಕ್ ಮಾಡಿ ತಗೊಂಡೋಗಿ, ಗಾಡಿ ಏನು ಖರ್ಚಿರೋದಿಲ್ಲ. ಪ್ರೈಸಿಂಗು? ಪ್ರೈಸಿಂಗ್ ಸರ್ 5,45,000 ಕೋಟ್ ಮಾಡಿದಂತ ವೆಹಿಕಲ್ಲು. ಆಫರ್ ಪ್ರೈಸ್ ಸರ್ 5,10,000 ಫೈನಲ್. 5,10,000? ಹೌದು. 5,10,000 ನಿಮ್ಗೆ ಆಸ್ತಿ ಸಿಗ್ತಾ ಇರೋದು, ಅದು ರೆಡ್ ಕಲರ್ ಅಲ್ಲಿ.
ಫುಲ್ ಟಾಪ್ ಅಂಡ್ ಗಾಡಿ. ಹಾಗೆ ನೆಕ್ಸ್ಟ್ ಎ ಸ್ಟಾರ್ ಒಂದ್ ಇರೋದು ಸರ್. ಎಸ್ ಸರ್. ನೆಕ್ಸ್ಟ್ ಮಾರುತಿಯಲ್ಲಿ ಹೋಗೋದಾದ್ರೆ ಎ ಸ್ಟಾರ್ ಒಂದ್ ಇರೋದು ಸರ್? ಸರ್, ಎ ಸ್ಟಾರ್ 2030 ಸೆಕೆಂಡ್ ಓನರ್ ಪೆಟ್ರೋಲ್ ವೆಹಿಕಲ್, ಬರೀ 50,000 ಓಡಿದ ವೆಹಿಕಲ್ ಸರ್. ರೆಕಾರ್ಡೆಡ್? ರೆಕಾರ್ಡೆಡ್. ಓಕೆ, ನೋಡ್ಬೋದು ಟೈರ್ ಕಂಡೀಷನ್ ಯಾವ ತರ ಬರುತ್ತೆ ಅಂತ ತೋರಿಸಿದೀನಿ, ಚೆನ್ನಾಗಿದೆ. ಹಾಗೆ ನಿಮ್ಗೆ ಇಂಟೀರಿಯರ್ ಹೋಗೋದ್ರೆ ಎ ಸಿ, ಪವರ್ ಸ್ಟೀರಿಂಗ್, ಪವರ್ ವಿಂಡೋಸ್, ಮ್ಯೂಸಿಕ್ ಸಿಸ್ಟಮು, ವೆಲ್ ಮೇಂಟೈನ್ ಇಂಟೀರಿಯರ್ ಆಗಿರುತ್ತೆ ಅಂತ. ಲೆದರ್ ಎಲ್ಲ ಚೆನ್ನಾಗಿದೆ. ಬ್ಯಾಕ್ ಪ್ರೊಫೈಲ್ ನಿಮ್ಗೆ ತೋರಿಸೋದ್ರೆ ಚೆನ್ನಾಗಿದೆ. VXI ವೇರಿಯಂಟ್ ಆಗಿರುತ್ತೆ, ಪೆಟ್ರೋಲ್ ವೇರಿಯಂಟು ಸರ್. ರೆಕಾರ್ಡೆಡ್ ಓಡಿರೋ ಗಾಡಿಗೆ ಒಂದು ಬೆಸ್ಟ್ ಪ್ರೈಸು 2,10,000, ಬರೀ 2,10,000. ನೆಗೋಷಿಯಬಲ್? 2,010 ಸರ್ ವೆಹಿಕಲ್. ಗಾಡಿ ನೋಡಿ, ಏನು ಟೆಸ್ಟ್, ಶೋರೂಮ್ ಟೆಸ್ಟ್ ಇಲ್ಲಿರೋ ವೆಹಿಕಲ್, ಬರೀ 50,000 ಓಡಿದೆ ವೆಹಿಕಲ್. ಸಣ್ಣ ಪುಟ್ಟ ಮುಂದೆ ಬರ್ರಿ, ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್. 2,000 ಅಂಕಡೆ ಅಂತ 5,000 ಇದ್ದೇ ಇರುತ್ತೆ. 5,000 ರೂಪಾಯಿ ಬಿಸ್ನೆಸ್, ಅದರಲ್ಲೂ ನೀವು ಕಡಿಮೆ ಮಾಡಿಸ್ಬೇಡಿ. ಎಸ್. ಹಾಗೆ ನೆಕ್ಸ್ಟ್ ಗಾಡಿ ಇರೋದು ಸರ್ ಸ್ಪೋರ್ಟ್ಸ್ ವೇರಿಯಂಟು, I10 ಇರೋದು. ಟೈರ್ ಕಂಡೀಷನ್ ನೋಡ್ಬೋದು ಸಖತ್ತಾಗಿದೆ. ಬೆಂಗಳೂರು ಪಾಸಿಂಗ್ ಆಗಿರುತ್ತೆ. ಯಾವ ಮಾಡಲ್ ಸರ್ ಇದು? ಸರ್, 2015 ಸಿಂಗಲ್ ಓನರ್, ಶೋರೂಮ್ ಮೇಂಟೆನೆನ್ಸ್, 70+ ಓಡಿದಂಥ ವೆಹಿಕಲ್ಲು. ಏನು ಬೇಕು ಹೇಳಿ ನೀವು? ನಿಮಗೆ ಎಲ್ಲ ಡೀಟೇಲ್ ಹೇಳಿದ್ರೆ 70 ರೆಕಾರ್ಡೆಡ್ ಸಿಗುತ್ತೆ ಅಂತ ಹೇಳಿದ್ರೆ, ಸ್ಪೋರ್ಟ್ಸ್ ವೇರಿಯಂಟ್ ಆಗಿರುತ್ತೆ, ಎ ಸಿ, ಪವರ್ ಸ್ಟೀರಿಂಗ್, ಪವರ್ ವಿಂಡೋಸು, ಮ್ಯೂಸಿಕ್ ಸಿಸ್ಟಮು. ಹಾಗೆ ನಿಮಗೆ ಇಂಟೀರಿಯರ್ ತೋರಿಸ್ತೀನಿ ಯಾವ ಥರ ಬರುತ್ತಂತ. ಫ್ಯಾಬ್ರಿಕ್ ಬರುತ್ತೆ, ಫ್ಯಾಬ್ರಿಕ್ ಬರೀ ಕವರ್ ಮಾತ್ರ ಇಲ್ಲ ಅಷ್ಟೇ ಮೇಲೆ. ಹೌದು. ಆ್ಯಂಡ್ ಏನು ಪ್ರೈಸ್ ಕೊಟ್ಟು ಮಾಡ್ತಿರೋ ಸರ್ ಅದಕ್ಕೆ? ಸರ್, 3,75,000 ಸರ್. 3,75,000 ನೆಗೋಷಿಯಬಲ್ ಪ್ರೈಸು ಇದ್ದೇ ಇರುತ್ತೆ. ನೆಕ್ಸ್ಟ್ ಗಾಡಿ I10 20 ಇರೋದು ಸರ್. ಮ್ಯಾಗ್ನಾ? ಸರ್, ಮ್ಯಾಗ್ನಾ I20 2012 3,25,000 ರುಪೀಸ್ ಸರ್. 3,25,000. 3,25,000 I20ಗೆ. ಓಡಿರೋದು ಅಪ್ರಾಕ್ಸ್ ಸರ್? ಓಡಿರೋದು 80 ಚಿಲ್ಲರೆ ಇದೆ ಮೀಟ್ರಲ್ಲಿ. ಓಕೆ, ಮೀಟ್ರ್ ಗ್ಯಾರಂಟಿ ಇಲ್ಲ ಸರ್. ಓಕೆ, ಹಾಗೆ ನಿಮಗೆ ಇಂಟೀರಿಯರ್ ತೋರಿಸ್ತೀನಿ. ಎ ಸಿ, ಪವರ್ ಸ್ಟೀರಿಂಗ್, ಪವರ್ ವಿಂಡೋಸು, ಮ್ಯೂಸಿಕ್ ಸಿಸ್ಟಮು, ಫ್ಯಾಬ್ರಿಕ್ ಬರುತ್ತೆ ನಿಮಗೆ. ಹಾಗೆ ನಿಮಗೆ 3,25,000 ಅಂತ ಹೇಳ್ತಾರೆ, ನೆಗೋಷಿಯಬಲ್ ಪ್ರೈಸ್ ಆಗಿರುತ್ತೆ ಅಂತ ಹೇಳ್ಬೋದು. ಈ ಗಾಡಿ ತೋರಿಸಿದ್ದೀನಿ ಸರ್. ಈ ಗಾಡಿ ಹೇಳಿಲ್ಲ ಅಲ್ಲ. ಆ್ಯಂಡ್ ಯೂತ್ಗೆ ಒಂದು ಗಾಡಿ ಇರೋದು. ಡೀಸೆಲ್ ಪೆಟ್ರೋಲಾ ಸರ್? ಡೀಸೆಲ್ಲು. ವೋಲ್ಕ್ಸ್ವ್ಯಾಗನ್ ಪೋಲೋ ಹೈಲೈನ್. ಓಕೆ, TDI ವೆಹಿಕಲ್ ಬಂದು 3rd ಓನರ್ ಆಗಿರೋದ್ರಿಂದ ಬರೀ 4,65,000 ರೂಪಾಯಿ ಕೊಡ್ತೀನಿ ಡೀಸೆಲ್ ವೇರಿಯಂಟ್ ವೆಹಿಕಲ್. 4,65,000. ಇನ್ನು ಕಡಿಮೆ ಆಗುತ್ತೆ ಸರ್. ಕಸ್ಟಮರ್ ಮುಂದೆ ಬಂದ್ಬಿಟ್ಟು ಗಾಡಿ ಇಷ್ಟಪಡಲಿ, ಆಮೇಲೆ ರೇಟ್ ಮಾತಾಡಲಿ, ರೇಟ್ ನೆಗೋಷಿಯೇಬಲ್ ಬಗ್ಗೆ ಮಾತಾಡಬೇಡಿ, ಒಳ್ಳೆ ರೇಟಿಗೆ ಕೊಡ್ತೀನಿ. ಸರ್ ಸರ್, ಮ್ಯಾಗ್ವಿಲ್ ಎಲ್ಲ ಬರುತ್ತೆ. ಇದು ಓಡಿರೋದು ಟಾಪ್ ಆ್ಯಂಡ್ ಹೈಲೈನ್ ವೆಹಿಕಲ್ಲು. ಓಡಿರೋದು 89 ಸಮಥಿಂಗ್ ಓಡಿದೆ ಸರ್. ರೆಕಾರ್ಡೆಡು? ರೆಕಾರ್ಡೆಡು. ಡೌಟಾ? ನೆಕ್ಸ್ಟ್ ಇರೋದು ಸರ್ ಮತ್ತೊಂದು ಹುಂಡೈ ಗ್ರ್ಯಾಂಡ್ I10 ಅಲ್ವಾ ಸರ್? ಗ್ರ್ಯಾಂಡ್ I10 ಡೀಸೆಲ್ ವೇರಿಯಂಟು, 2014 ಸೆಕೆಂಡ್ ಓನರ್ ಇದೆ ವೆಹಿಕಲ್ಲು. ವೆಹಿಕಲ್ ಕಂಡೀಷನ್ ನೋಡ್ತಾ ಇರ್ಬೋದು ನೀವು. ಇದು ಅಷ್ಟೇ, 92,000 ಓಡಿದೆ ಸರ್ ವೆಹಿಕಲ್ಲು. ಡೀಸೆಲ್ ಆಗಿರೋದ್ರಿಂದ ಸ್ವಲ್ಪ ಜಾಸ್ತಿ ಓಡಿದೆ, ಆದರೆ ವೆಹಿಕಲ್ ಕಂಡೀಷನ್ ಮಾತ್ರ ಸೂಪರ್ಬ್ ಆಗಿದೆ. ಪ್ರೈಸ್ ಸೆಕೆಂಡ್ ಓನರ್ಲ್ಲಿ ಇದೆ. ಪ್ರೈಸು ಓನ್ಲಿ 3,65,000. 3,65,000. ಗಾಡಿ ಮಾತ್ರ ಫುಲ್ಲಿ ಟಾಪ್ ಆ್ಯಂಡ್ ಗಾಡಿ ಆಗಿರುತ್ತೆ, ಗ್ರ್ಯಾಂಡ್ I10. ಹಾಗೆ ನೆಕ್ಸ್ಟ್ ಮೈಲೇಜ್ ಕೊಡೋ ಗಾಡಿ ಸರ್, ಇಯಾನು. ಇಯಾನು 2017 ಮಾಡಲು ಸರ್, ಸಿಂಗಲ್ ಓನರು. ಗಾಡಿ ನೋಡ್ತಾ ಇರ್ಬೋದು, ರೈಟ್ ರೌಂಡು, ಬಂಪರ್ ಪಾಯಿಂಟ್ ಟಚಪ್ ಆಗಿದೆ ವೆಹಿಕಲ್ಲಿಗೆ. ಒರಿಜಿನಲ್ ವೆಹಿಕಲ್ಲು, ಆಕ್ಸಿಡೆಂಟ್ ಫ್ರೀ, ಆದರೆ ಪಾಯಿಂಟ್ ಟಚಪ್ ಆಗಿದೆ ವೆಹಿಕಲ್ಲು. ಸಿಂಗಲ್ ಓನರ್ ಇದೆ. ಚಾನ್ಸ್ ಪ್ರೈಸ್ ಸರ್ 225 ಫೈನಲ್. 2,25,000 ರೂಪಾಯಿಗೆ 2017 ಇಯಾನ್. ಓಕೆ, ಒಂದು ಫೈನಲ್ ಪ್ರೈಸ್ ಹೇಳಿದ್ರು ಸರ್? ಫೈನಲ್ ಪ್ರೈಸ್ ಹೇಳಿದ್ದು ನಿಮಗೆ, ಚಾನ್ಸ್ ಪ್ರೈಸ್ ಅಂತ ಹೇಳಿದ್ಮೇಲೆ ಫೈನಲ್ ಅದು. ಓಕೆ, ಹಾಗೆ ನೆಕ್ಸ್ಟ್ ಗಾಡಿ ಇರೋದು ಇನ್ನೊಂದು 2014 ಪೆಟ್ರೋಲ್ ಡಿಸೈರ್. 2014 VXI ಪೆಟ್ರೋಲ್ ಡಿಸೈರು ವೆಹಿಕಲ್ ಸೆಕೆಂಡ್ ಓನರ್ಲ್ಲಿದೆ. 4,65,000 ಕೋಟಿಂಗ್ ಮಾಡಿದ್ದಾರೆ ಪ್ರೈಸು. ಎಷ್ಟು ಕಡಿಮೆ ಆಗುತ್ತೆ? 4,65,000 ನೆಗೋಷಿಯಬಲ್ ಪ್ರೈಸ್ ಆಗಿರುತ್ತೆ. ಡೀಸೆಲ್ಲು, ಪೆಟ್ರೋಲ್ ವೇರಿಯಂಟು, VXI. ಓಕೆ, ನಿಮಗೆ VXI ಆಗಿರುತ್ತೆ. ಎ ಸಿ, ಪವರ್ ಸ್ಟೀರಿಂಗ್, ಪವರ್ ವಿಂಡೋಸು, ಮ್ಯೂಸಿಕ್ ಸಿಸ್ಟಮು. ಓಡಿರೋದು ಅಂದಾಜು ಲೆದರ್ ಕ್ವಶನ್ ಇದೆ ವೆಹಿಕಲ್, ಭಾಳ ಕಂಡೀಷನ್ ಇದೆ. ಪೆಟ್ರೋಲ್ ವೆಹಿಕಲ್ ಸರ್ 67-70 ಬಿಟ್ವಿನೇ, 5-6 ವರ್ಷ ವರ್ಷಕ್ಕೆ 1,000 ಓಡಿಸಲ್ಲ ಪೆಟ್ರೋಲ್ ವೆಹಿಕಲ್ಗಳು. ಹಾಗೆ ನೆಕ್ಸ್ಟ್ ಇನ್ನೊಂದು ಜರ್ಮನ್ ಕಲರ್ ಫೋರ್ಡ್ ಫಿಗೋ ಇರೋದು ಸರ್? ಫೋರ್ಡ್ ಫಿಗೋ ಜರ್ಮನ್ ರೆಡ್ಡು ಕಲರು ಬಿಟ್ಬಿಡಿ, ಗಾಡಿ ಪರ್ಫಾರ್ಮೆನ್ಸ್ ನೋಡಿ ಬಂದ್ಬಿಟ್ಟು. ಡೀಸೆಲ್? ಡೀಸೆಲ್ ವೆಹಿಕಲ್. ಟೈಟಾನಿಯಮು, ಏರ್ ಬ್ಯಾಗು, ABS, ಮ್ಯಾಗ್ವಿಲ್ಲು, ಬ್ಯಾಕ್ ವೈಫರು, ಪವರ್ ವಿಂಡೋ ಎಲ್ಲ ಬರುತ್ತೆ. ಹೊಸ ಟೈರ್ ಇದೆ ವೆಹಿಕಲಲ್ಲಿ. 2,55,000 ರುಪೀಸ್ ಕೊಡ್ತೀನಿ ಸರ್. 2,50,000 ನನಗೆ ಕೇಳಿಸ್ತು, ಅದು ಫೈನಲ್ ಆಗಿರುತ್ತೆ ಅಂತ ಹೇಳ್ಬೋದು. ಹೆಚ್ಚು ಕಡಿಮೆ ಮಾಡೋಣ, ಬನ್ನಿ ಕರೀರಿ, ಹೆಚ್ಚು ಕಡಿಮೆ ಕೊಡ್ತೀವಿ. ಹೋಂಡಾ ಸಿಟಿಯಲ್ಲಿ ಯಾವ ಗಾಡಿ ಬೇಕು, ಹೊಸ ಮಾಡಲ್ ಬೇಕಾ, ಹಳೆ ಮಾಡಲ್ ಬೇಕಾ, ಎರಡು ಗಾಡಿ ಸಿಗುತ್ತೆ ಅಂತ ಹೇಳ್ಬೋದು. ಬೆಂಗಳೂರು ಪಾಸಿಂಗು, ಇದು ಬೆಂಗಳೂರು ಪಾಸಿಂಗ್ ಆಗಿರುತ್ತೆ ಸರ್. ಫಸ್ಟು ಸರ್, ಹೋಂಡಾ ಸಿಟಿ 2010 ಸೆಕೆಂಡ್ ಓನರ್ ಸರ್. ಹೈವೇ ಟೆಕ್ಕು, ಶೋರೂಮ್ ಟ್ರ್ಯಾಕು, ಆಟೋಮೆಟಿಕ್ ಗಾಡಿಗಳು ಎರಡು ಇವು. ಅದನ್ನ ಹೇಳೋದು ನೋಡ್ಬಿಟ್ರಿ ನೀವು. ಆಟೋಮೆಟಿಕ್? ಆಟೋಮೆಟಿಕ್. 3,15,000 ರುಪೀಸ್ ವೆಹಿಕಲ್ ಕೋಡ್ ಮಾಡಿದೆ ಸರ್. 3,15,000. 3,15,000 ಅಂತ ಹೇಳ್ತಿದ್ದಾರೆ. ಯಾವ ವೇರಿಯಂಟ್ ಸರ್ ಇದು? ಹೈವೇ ಟೆಕ್ ಟೈಪ್ 5 ವೇರಿಯಂಟು. ಅದರಲ್ಲಿ ಅಲಾಯ್ ವೀಲ್ಸ್ ಎಲ್ಲ ಬರುತ್ತೆ ಗಾಡಿಲಿ, ನೋಡ್ತಾ ಇರ್ಬೋದು. ಓಡಿರೋದು ಹೊಸ ಟೈರು, ಅಲಾಯ್ ವೀಲ್ಸ್ ಎಲ್ಲ ಇದೆ. ಶೋರೂಮ್ ಟ್ರ್ಯಾಕ್ ಇದೆ ಸರ್ ಅದು, 77. ಓಕೆ, ಹಾಗೆ ನಿಮಗೆ ಇಂಟೀರಿಯರ್ ತೋರಿಸ್ತೀನಿ. ಸಿಟಿಲಿ ಓಡಾಡೋರಿಗೆ ಆರಾಮಾಗಿ ಬರುತ್ತೆ. ಒಂದು 14 ಸಿಗುತ್ತಲ್ಲ ಮೈಲೇಜ್? ಇಲ್ಲ ಸರ್, ಆಟೋಮೆಟಿಕ್ ಗಾಡಿ ಬರಲ್ಲ ಅಷ್ಟು. 10 ಕಿಲೋಮೀಟರ್ ಮೈಲೇಜ್ ಬಂದರೆ ಜಾಸ್ತಿ ಆಯ್ತು. ಹೌದಾ? ಹೈವೇಯಲ್ಲಿ ಜನ ಜಾಸ್ತಿ ಬರೋ ಸರ್. ಹೋಂಡಾ ಇಡೋರು ಮೈಲೇಜ್ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ, ಅದರಲ್ಲೂ ಆಟೋಮೆಟಿಕ್ ಇಡೋರು ಅಂತೂ ಮೈಲೇಜ್ ಬಗ್ಗೆ ಕೇಳೋದು ಇಲ್ಲ, ಪ್ರಶ್ನೆ ಮಾಡಲ್ಲ.
ಬರೀ ಗಾಡಿ ಕ್ವಾಲಿಟಿಗಳು ತೋರಿಸಿ ಸಾಕು ನೀವು. ಈ ಗಾಡಿ ಬೇಡ ನಮ್ಗೆ, ಇನ್ನೊಂದ್ ಗಾಡಿ ಇರೋದು ಐವಿಟೆಕ್ ಇಂಜಿನ್. ಸರ್ ಆ ಗಾಡಿ ಬೇಡ ಅಂದ್ರೆ ಈ ಗಾಡಿ ತಗೊಳ್ಳಿ, ಇದು ಶೋರೂಮ್ ಇಂದ ಬಂದಿದೆ, ಈಗ ಬಂದಿದೆ ಅಂದ್ರೆ ನೀವು ನಂಬ್ತೀರಾ ಗಾಡಿ? ಆ ಕಂಡೀಷನ್ ಅಲ್ಲಿ ಇದೆ ವೆಹಿಕಲ್ಲು, ವೆಹಿಕಲ್ ಕಂಡೀಷನ್ ನೋಡ್ತಾ ಇರ್ಬೋದು ನೀವು. ಲೆದರ್ ಕುಷನ್ ಇರ್ಬೋದು, ಟೈಪ್ ಹೊಸ ಟೈರ್, ಟೈರ್ ನೋಡಿ ಇನ್ನು ಥ್ರೆಡ್ಸ್ ಹೋಗಿಲ್ಲ ಇದ್ರದ್ದು. ಓಕೆ, ಹಾಗೆ 2013 ಸರ್ ಇದು ಸಿಂಗಲ್ ಓನರ್ ಬರೀ 30,000 ಓಡಿದಂತ ವೆಹಿಕಲ್, ಶೋರೂಮ್ ಟ್ರ್ಯಾಕ್ ಇದೆ ವೆಹಿಕಲ್ಗೆ, ಬರೀ 30,000 ಓಡಿದೆ. ಏನ್ ಸರ್ ಲಾಸ್ಟ್ ಕಂಡೀಷನ್ ಅಲ್ಲಿ ಗಾಡಿ ಮಾತ್ರ ಸಖತ್ತಾಗಿದೆ ನೋಡ್ಬೋದು. ನೋಡಿ ಇಷ್ಟ ಆಗ್ಬಿಡುತ್ತೆ ಸರ್. ಎ ಸಿ, ಪವರ್ ಸ್ಟೀರಿಂಗ್, ಪವರ್ ವಿಂಡೋಸ್, ಮ್ಯೂಸಿಕ್ ಸಿಸ್ಟಮ್, ಟಚ್ ಸ್ಕ್ರೀನ್ ಸಿಸ್ಟಮ್ ಎಲ್ಲ ಬರುತ್ತೆ ನಿಮಗೆ. ಗಾಡಿ ಇಂಟೀರಿಯರ್ ವೆಲ್ ಮೇಂಟೈನ್ಡು, ಬ್ಯಾಕ್ ಹೊರಗಡೆ ವೆಲ್ ಮೇಂಟೈನ್ಡು, ಓಡಿರೋದು 30,000. ರೆಕಾರ್ಡೆಡ್ ಗಾಡಿಗೆ ಪ್ರೈಸ್ ಏನು ಹೇಳ್ತೀರಾ ಸರ್? ಪ್ರೈಸ್ ಬಂದ್ಬಿಟ್ಟು 4,95,000, ನೆಗೋಷಿಯಬಲ್ ಪ್ರೈಸ್ ಆಗಿರುತ್ತೆ. ಇನ್ನೊಂದು ಗಾಡಿ ಸರ್, ಯಾಕಂದ್ರೆ ಪ್ರೈಸ್ ಜಾಸ್ತಿ ಅನಿಸ್ಬೋದು, ರೇರು ಬರೀ 30,000 ಓಡಿರೋಂಥ, ಹಿಂಗೆ ಕ್ಲಾಸ್ ಕಂಡೀಷನ್ ಆ್ಯಸ್ ಇಟ್ ಇಸ್ ಶೋರೂಮ್ ಕಂಡೀಷನ್ ಅಂತ ವೆಹಿಕಲ್ಲು ಮಾರ್ಕೆಟಲ್ಲಿ ಸಿಗೋದೆ ಅಪರೂಪ. ರೇಟ್ ಜಾಸ್ತಿ ಇದೆ, ಅದು ಗಾಡಿ ಚೆನ್ನಾಗಿದೆ. ಓಕೆ, ಹಾಗೆ ಇನ್ನೊಂದು ಸರ್ ಆಲ್ಟೋ 800 ಅಲ್ಲ, ಬರೀ ಆಲ್ಟೋ ಸರ್ ಇದು 800 ಅಲ್ಲ, ಬರೀ ಆಲ್ಟೋ 800 ಇಲ್ಲಿದೆ ಸರ್ ಪಕ್ಕ, ಬರೀ 800 ಇದು ಆಲ್ಟೋ, ಅದು 800 ಹಂಗೆ ಹೇಳಿದ್ ನಾನು. ಓ, ಮ್ಯಾಚ್ ಮಾಡ್ಬಿಡ್ತೀನಿ, ಮ್ಯಾಚ್ ಮಾಡ್ಬಿಟ್ಟೆ ಸರ್. ಆಲ್ಟೋ 2012 ಸೆಕೆಂಡ್ ಓನರ್ ಅಂತ ವೆಹಿಕಲ್ಲು, ಬರೀ 185,000 ರೂಪಾಯಿ. ಅದರಲ್ಲೂ ಮುಂದೆ ಬಂದ್ರೆ ಹೆಚ್ಚು ಕಡಿಮೆ ಮಾಡ್ಕೊಡ್ತೀನಿ. 185,000 ಆಗಿರುತ್ತೆ. ಟೈರ್ ಕಂಡೀಷನ್ ಚೆನ್ನಾಗಿದೆ, ಇಂಟೀರಿಯರ್ ಚೆನ್ನಾಗಿದೆ, ಗಾಡಿ ಬಾಡಿ ಪ್ರೊಫೈಲ್ ಎಲ್ಲ ಚೆನ್ನಾಗಿದೆ. 185,000 ಕೊಟ್ರೆ ಅಡಿಷನಲ್ ಆರ್ ಸಿ ಟ್ರಾನ್ಸ್ಫರ್ ಅದೆಲ್ಲ ಖರ್ಚು ಇದೆಯತ್ತ ಸರ್? ಇಲ್ಲ, ಬರ್ಲಿ ಬಿಡಿ ಸರ್, ಇದನ್ನ ತಗೊಳ್ಳೋರು ಮಿಡ್ಲ್ ಕ್ಲಾಸ್ ಅವ್ರೆ, ನಮ್ ಜನ, ನಾವು ಅಡ್ಜಸ್ಟ್ ಮಾಡ್ಬಿಡ್ತೀವಿ ಅವರಿಗೆ, ಕೇಳಲ್ಲ ಏನು ಎಕ್ಸ್ಟ್ರಾ ಟೆನ್ಷನ್. ಹಾಗೆ ಆಲ್ಟೋ ಅಂತ ತೋರಿಸಿದ್ರಿ, ಮತ್ತೊಂದು 800 ತೋರಿಸ್ಬೇಕು ಸರ್. ವಿತ್ ನನ್ನ ಪ್ರಕಾರ ಈ ಗಾಡಿ ಪವರ್ ಶೇರಿಂಗ್ ಇದೆ ಅನ್ಕೋತೀನಿ ಸರ್. ಇದಕ್ಕೆ ಸರ್ ಎ ಸಿ ಪವರ್ ಶೇರಿಂಗ್ ವೆಹಿಕಲ್ಲು, 1,20,000 ರುಪೀಸ್ ಕಾಸ್ಟ್ ಇದ್ರದ್ದು. ಕಾರಣ ಗಾಡಿ ಕಂಡೀಷನ್ ನೋಡಿ, 800 ಲವರ್ಸಿಗೆ ಗೊತ್ತಿರುತ್ತೆ, ಸಿಕ್ಕಾಪ 50,000-60,000 800 ಎಲ್ಲ ಬರುತ್ತೆ, ಅದು ಗೊತ್ತು. ಆದರೆ ಈ ಗಾಡಿ ಕಂಡೀಷನ್ನು ಏನು ಹೇಳ್ತಾ ಇದೀವೋ, ಮಾರ್ಕೆಟ್ ರೇಟ್ಗಿಂತ ಡಬಲ್ ಅನಿಸ್ಬೋದು. ಆದರೆ ರೇಟ್ ಗಾಡಿ ಕಂಡೀಷನ್ ನೋಡಿದ್ರೆ ಇದು ಕಡಿಮೆನೇ ಆಯಿತು ಅಂತ ಹೇಳಿ. ಆಲ್ಟೋ ತೊಗೋತೀರಾ 800 ತೊಗೋತೀರಾ? ನಿಮಗೆ ಬಿಟ್ಟಿದ್ದು ನಿಮ್ಮ ಇಷ್ಟ, ಬನ್ನಿ ಮುಂದೆ ಬನ್ನಿ. ಸಣ್ಣ ಪುಟ್ಟ ನೆಗೋಷಿಯಬಲ್ ಇದ್ದೇ ಇರುತ್ತೆ, ಫಿಕ್ಸ್ ಪ್ರೈಸ್ ಇರಲ್ಲ. ಗಾಡಿಗೆ ನೋಡಿ, ಗಾಡಿ ಕಂಡೀಷನ್ ಓಕೆ ಆಯ್ತು ಅಂದರೆ ಗಾಡಿ ತೊಗೊಂಡೋಗಿ. ಓಕೆ, ಹಾಗೆ ನಿಮಗೆ ಇಂಟೀರಿಯರ್ ತೋರಿಸ್ತಿದ್ದೀನಿ. ಈ ಗಾಡಿ ತೊಗೊಂಡ್ರೆ ಖರ್ಚಿಲ್ಲ ಅನ್ಕೋತೀನಿ. ವಿತ್ ಮ್ಯೂಸಿಕ್ ಸಿಸ್ಟಮ್ ಎಲ್ಲ ಹಾಕಿದ್ದಾರೆ. ಈ ಗಾಡಿಗಳು ಬೇಡ, ಇನ್ನೊಂದು ಗಾಡಿ ಇರೋದು ಕಮ್ಮಿ ಪ್ರೈಸಲ್ಲಿ, ಚವರ್ಲೆಟಲ್ಲಿ. ಸ್ಪಾರ್ಕ್ ಓಡಿರೋದು ಸರ್ ಇದು? ಸರ್ ಸ್ಪಾರ್ಕ್ ಓಡಿರೋದು ಬರೀ 28,000 ಸರ್. ಬರೀ ಹಿಸ್ಟ್ರಿ ವೆಹಿಕಲ್ ಓಡಿ, ಸಿಂಗಲ್ ಓನರ್ ವೆಹಿಕಲ್ ಬರೀ 28,000 ಓಡಿದ್ದಾರೆ. ಒಕೇಶನಲ್ ಯೂಸ್ ಮಾಡೋಂಥ ವೆಹಿಕಲ್ ಅದು, ಕಸ್ಟಮರಿಂದ ಕಸ್ಟಮರ್ ಪರ್ಸನಲ್ ಆಗಿ ಗೊತ್ತಿರೋದ್ರಿಂದ ಹಿಸ್ಟ್ರಿ ಸಮೇತ ಅಂತ ಹೇಳ್ತಾ ಇರೋದು ವೆಹಿಕಲ್ನ. ವೆಹಿಕಲ್ ಕಂಡೀಷನ್ ನೋಡ್ಬೋದು, 2011 LS ವೆಹಿಕಲ್ಲು, ಬರೀ 1,65,000 ರೂಪಾಯಿಗೆ ಚವರ್ಲೆಟ್ ಸ್ಪಾರ್ಕ್. 1,65,000 ಲಾಸ್ಟ್ ವಿಡಿಯೋದಲ್ಲಿ ಇತ್ತು ವಿಡಿಯೋದಲ್ಲಿ ಇತ್ತು ಗಾಡಿ. ಓಕೆ, ಹಾಗೆ ನೆಕ್ಸ್ಟ್ ಇನ್ನೊಂದು ಇರೋದು ಸರ್, ಇದೆ ತಗೊಳ್ಳಿ ಸರ್. ಐ 2011 ಸೆಕೆಂಡ್ ಓನರು, VT ಇಂಜಿನ್ನು. ವೆಹಿಕಲ್ ನೋಡ್ತಾ ಇರ್ಬೋದು ಕಂಡೀಷನ್ನು, ಒರಿಜಿನಲ್ಲು, ನಾನ್ ಆಕ್ಸಿಡೆಂಟ್ ವೆಹಿಕಲ್ಲು. ಟೈರ್ ಎಲ್ಲ ಆಲ್ಮೋಸ್ಟ್ 80% ಮೇಲಿದೆ ಸರ್, ಮ್ಯಾಗ್ನ. ಓಕೆ, ಹಾಗೆ ನಿಮಗೆ ಇಂಟೀರಿಯರ್ ತೋರಿಸ್ತಿದ್ದೀನಿ ಯಾವ ಥರ ಬರುತ್ತೆ ಅಂತ. AC, ಪವರ್ ಸ್ಟೀರಿಂಗ್, ಪವರ್ ವಿಂಡೋಸು, ಮ್ಯೂಸಿಕ್ ಸಿಸ್ಟಮು, ಆ್ಯಂಡ್ ಲೆದರ್ ಎಲ್ಲ ಚೆನ್ನಾಗಿದೆ. ಇಂಟೀರಿಯರ್ ರೇರ್ ಸೈಡ್ ನಿಮಗೆ ತೋರಿಸ್ತಿದ್ದೀನಿ. ಲೆದರ್ ಎಲ್ಲೂ ಟೈರ್ ಬರೋದಿಲ್ಲ, ಆ್ಯಂಡ್ ಗಾಡಿ ವೆಲ್ ಮೇಂಟೈನ್ಡ್ ಆಗಿರೋದು. ಒಂದು ಪ್ರೈಸ್ ಹೇಳಿಬಿಡಿ ಸರ್ ಇದಕ್ಕೆ. ಸರ್ 2,75,000 ಕೋಡ್ ಮಾಡಿರೋ ವೆಹಿಕಲ್ ಸರ್, 2,65,000 ಕೊಡ್ತೀನಿ ಸರ್. 2,65,000 2011. ಹಾಗೆ ಮತ್ತೊಂದು ನೆಕ್ಸ್ಟು ಬೀಟ್ ಇರೋದು, ರೆಡ್ ಕಲರ್ ಅಲ್ಲಿ ಸಖತ್ತಾಗಿದೆ ಗಾಡಿ. ಆ್ಯಂಡ್ ಡೀಸೆಲ್ ವೇರಿಯಂಟ್ ಅಲ್ಲಿ ಬರುತ್ತಲ್ಲ ಸರ್ ಇದು? ಹೌದು. ಯಾವ ಓನರು ಸರ್? ಓನರ್ ಸೆಕೆಂಡ್ ಓನರು, 2012 2,35,000 ರುಪೀಸ್ ಸರ್. 2,35,000 ಆಗಿರುತ್ತೆ. ನಿಮಗೆ ಇಂಟೀರಿಯರ್ ತೋರಿಸ್ತಿದ್ದೀನಿ ಯಾವ ಥರ ಫ್ಯಾಬ್ರಿಕ್ ಎಲ್ಲ ಬರುತ್ತೆ. AC, ಪವರ್ ಸ್ಟೀರಿಂಗ್, ಪವರ್ ವಿಂಡೋಸು, ಮ್ಯೂಸಿಕ್ ಸಿಸ್ಟಮು, ಆ್ಯಂಡ್ ಗಾಡಿ ಮಾತ್ರ ವೆಲ್ ಮೇಂಟೈನ್ ಆಗಿರೋದು. 2,35,000 ಫೈನಲ್ ಅಂತ ಹೇಳ್ತಾರೆ, ನೆಗೋಷಿಯಬಲ್ ಪ್ರೈಸ್ ಆಗಿರುತ್ತೆ. ಹಾಗೆ ಹಾಗೆ ನೆಕ್ಸ್ಟ್ ಮತ್ತೊಂದು, ಆಲ್ ಓವರ್ ಕರ್ನಾಟಕ ಹೊಡೋಗ್ತಾರೆ ಸರ್ ಈ ಗಾಡಿಗೆ. ಹಳ್ಳಿ ಹಳ್ಳಿ ಕಡೆಯಿಂದ ಬಂದು ತೊಗೊಂಡೋಗ್ತಾರೆ. ಸ್ವಿಫ್ಟ್ VXi ಅದ್ರಕ್ಕೆ ಹಳ್ಳಿ ಹಳ್ಳಿ ಕಡೆಯಿಂದ ತೊಗೊಂಡೋಗೋದು ಡೀಸೆಲ್ ಗಾಡಿಗಳು. ಆದರೂ ಪೆಟ್ರೋಲಿಗೆ, ಪೆಟ್ರೋಲ್ ಬೇಡಿಕೆ ತನ್ನದೇ ಆದಂಥ ಬೇಡಿಕೆ ಇದೆ. ವೆಹಿಕಲ್ ಬಂದು 2016 ಸಿಂಗಲ್ ಓನರು, ಬರೀ 22,600 ಓಡಿರೋ ವೆಹಿಕಲ್ ಸರ್. ರೆಕಾರ್ಡೆಡ್. ಓಕೆ, ಪ್ರೈಸಿಂಗ್? ಪ್ರೈಸಿಂಗ್ 5,65,000. 5,65,000 ನೆಗೋಷಿಯಬಲ್ ಪ್ರೈಸು. ಸಣ್ಣ ಪುಟ್ಟ ನೆಗೋಷಿಯಬಲ್ ಅಂದ್ರೆ ಮತ್ತೆ ಹೇಳಿದ್ರಿ ಅಂತ 1,00,000 ಕಡಿಮೆ ಇಟ್ಕೊಂಡು ಬಂದ್ಬಿಡ್ಬಾರ್ದು. ಕೊಡೋದೇ ಕಮ್ಮಿ ಮಾರ್ಜಿನ್ ಅಲ್ಲಿ ಕೊಡ್ತಾರೆ. ಹೌದು, ಮಾರ್ಜಿನ್ ಕಮ್ಮಿ ಸರ್ ನಮ್ಮ ಹತ್ರ. ಅದು ತೊಗೊಂಡಿರೋರು ಗೊತ್ತು, ಬಂದಿರೋ ವಿಸಿಟ್ ಮಾಡಿರೋ ಕೇಳ್ಕೊಳ್ಳಿ, ಮಾರ್ಜಿನ್ ಮಾತ್ರ ನಮ್ಮ ಹತ್ರ ಕಡಿಮೆ. ಹಾಗೆ ಸರ್ ಬನ್ನಿ ಸರ್, ಟಾಟಾದಲ್ಲಿರೋ ಒಂದು ಗಾಡಿ ನೆಕ್ಸಾನ್ ಇರೋದು ಸರ್. ಟಾಟಾ ನೆಕ್ಸಾನ್ ಟಾಪ್ ಎಂಡ್ ವೆಹಿಕಲ್ ಇದು, ಭಾರತ್ ನಂಬರ್. ಇದು ನಂಬರ್ ಪ್ಲೇಟ್ ಒಂದ್ಸರಿ ತೋರಿಸ್ಬಿಡಿ ಜನಗಳಿಗೆ, ಆಪ್ಷನ್ ತೋರಿಸೋದಕ್ಕಿಂತ. ಇದು ಬಂದ್ಬಿಟ್ಟು ಆಲ್ ಇಂಡಿಯಾ ಪರ್ಮಿಟ್ ವೆಹಿಕಲ್ ಇದ್ದ ಹಾಗೆ ಭಾರತ್. ಇದರಲ್ಲಿ ಯಾವ ಸ್ಟೇಟಿಂದ ಯಾವ ಸ್ಟೇಟಿಗೆ ತೊಗೊಂಡೋದ್ರು ಟ್ಯಾಕ್ಸ್ ಕಟ್ಟೋ ಅವಶ್ಯಕತೆ ಇರಲ್ಲ, ಆರಾಮಾಗಿ ಟ್ಯೂ ಆಗುತ್ತೆ. ಎಸ್ಪೆಷಲಿ ಇಂಟರ್ಸ್ಟೇಟ್ ಓಡಾಡೋರಿಗೆ ಅಥವಾ ನಾರ್ತ್ ಇಂಡಿಯಾದಿಂದ ಪಕ್ಕ ಅಕ್ಕಪಕ್ಕ ಸ್ಟೇಟಿಂದ ಬಂದಿರೋರಿಗೆ ಅವ್ರ ಹೆಸರಿಗೆ ಆರಾಮಾಗಿ ಟ್ರಾನ್ಸ್ಫರ್ ಆಗುತ್ತೆ. ಇಲ್ಲಿ ಅವ್ರು ಇಲ್ಲಿಂದ ತೊಗೊಂಡು ಅವ್ರ ಸ್ಟೇಟಿಗೂ ಇಲ್ಲಿ ಕೆಲಸ ಮುಗಿದ ಮೇಲೆ ಬ್ಯಾಂಗ್ಳೂರಲ್ಲಿ ಬೇಕಿದ್ರೆ ಹೊರಗಡೆ ಅವ್ರ ಸ್ಟೇಟಿಗೆ ಹೋಗ್ತಾರೆ 6 ತಿಂಗಳು 1 ತಿಂಗಳು 1 ವರ್ಷದ ನಂತರ ಅವ್ರ ಹೆಸರಿಗೆ ಅಲ್ಲೇ ಟ್ರಾನ್ಸ್ಫರ್ ಮಾಡಿಸ್ಕೋಬೋದು. ಯಾವುದೇ ಥರದಂಥ ಟ್ಯಾಕ್ಸ್ ಇರಲ್ಲ ಇದಕ್ಕೆ. ಇಲ್ಲಿ ಓನರು
ಸಿಂಗಲ್ ಓನರ್ ಬರೀ 2.5 ಸಾವಿರ ಓಡಿದೆ ಸರ್ ವೆಹಿಕಲ್, 2023 ವೆಹಿಕಲ್ ಸರ್ ಇದು. ಬರೀ 2.5 ಸಾವಿರ ಓಡಿದಂತ 2023 ಮಾಡಲಿ ವೆಹಿಕಲ್. ಪ್ರೈಸಿಂಗ್ ಸರ್? ಪ್ರೈಸಿಂಗು ಹೊಸ ತರ ಅನ್ನೋ ಹೊಸ ಶೋರೂಮ್ ಪ್ರೈಸ್ ಹೇಳ್ಬೇಡಿ ಸರ್. 16+ ಇದೆ ಸರ್ ಟಾಪ್ ಎಂಡ್ ವೆಹಿಕಲ್ ಇದು. ನೀವೇ 16 ಲಕ್ಷ ಆನ್ ರೋಡ್ 16+ ಇದೆ ವೆಹಿಕಲ್ಗೆ, ಬರೀ 10 ಲಕ್ಷದ 50 ಸಾವಿರ ಕೊಡ್ತೀವಿ. 10 ಲಕ್ಷ 50 ಸಾವಿರಕ್ಕೆ ವಿತ್ ಭಾರತ್ ಇದು ನಂಬರ್ ಪ್ಲೇಟ್ ನಂಬರ್ ಸಿಗುತ್ತೆ ನಿಮ್ಗೆ. ಎಕ್ಸ್ಟ್ರಾ ಗಾಡಿ, ಎಕ್ಸ್ಟ್ರಾ ಸ್ಪೆಷಾಲಿಟಿ ಇರೋಂಥ ವೆಹಿಕಲ್, ಒಳಗಡೆ ನೋಡ್ತಾ ಇರ್ಬೋದು ಇಂಟೀರಿಯರ್ ನೀವು. ಆಸ್ ಇಟ್ ಈಸ್ ನೀವು 2.5 ಸಾವಿರ ಓಡಿದ್ರೆ ಏನಾಗಿರುತ್ತೆ ಸರ್ ವೆಹಿಕಲ್? ಹೌದು, ತೋರಿಸ್ತೀನಿ ಇಂಟೀರಿಯರ್ ಯಾವ ಥರ ಬರುತ್ತಂತ. ಫುಲ್ಲಿ ಟಾಪ್ ಎಂಡ್ ಗಾಡಿ ಆಗಿರುತ್ತೆ. ಎ ಸಿ, ಪವರ್ ಸ್ಟೀರಿಂಗ್, ಪವರ್ ವಿಂಡೋಸ್, ಮ್ಯೂಸಿಕ್ ಸಿಸ್ಟಮ್, ಏರ್ ಬ್ಯಾಗು, ಇನ್ನೇನು ಬೇಕು ಎಲ್ಲ ಇರುತ್ತೆ. ನಾನು ಹೇಳೋದು ಬೇಡ, ಆ ಥರ ಇರುತ್ತೆ. ಡ್ರಾಬ್ಯಾಕ್ಸ್ ಏನಿದ್ರೆ ಕಸ್ಟಮರ್ ಮುಂದೆ ಬಂದಾಗ ಡ್ರಾಬ್ಯಾಕ್ಸ್ ಹೇಳ್ಕೊಡ್ತೀವಿ ಆ ಥರ. ನೆಕ್ಸ್ಟ್ ಇನ್ನೊಂದು ಇನೋವಾ ಇರೋದು ಸರ್? ಸರ್ ಇನೋವಾ 2010 ವಿ ವರ್ಷನ್ನು ವೆಹಿಕಲ್ ನೋಡ್ತಾ ಇರ್ಬೋದು. ನಾನು ಸ್ಟಾರ್ಟಿಂಗ್ ಹೇಳ್ದಂಗೆ ಈ ಸರಿ ಬಂದಿರೋಂಥ ಗಾಡಿಗಳಲ್ಲಿ ಕ್ಲಾಸ್ ವೆಹಿಕಲ್ಗಳು ಬಂದಿದ್ದಾವೆ. ಸಿಂಗಲ್ ಓನರ್ ಇರೋಂಥ ವೆಹಿಕಲ್ಲು, ನೀವು ಮೀಟ್ರ್ ನೋಡಿದ್ರು ಹೇಳ್ತೀರಾ, ವೆಹಿಕಲ್ಲು 1,60,000 ಓಡಿದೆ. ಒರಿಜಿನಲ್ ರೀಡಿಂಗು, ಅದು ರೆಕಾರ್ಡೆಡು. ರೈಟ್ ರೌಂಡ್ ಟವರ್ ಮಾಡಿ ಒರಿಜಿನಲ್ ಪೇಂಟು, ಈವನ್ ಬಂಪರ್ಗಳು ಟಚ್ ಅಪ್ ಇಲ್ಲ ವೆಹಿಕಲ್ಗೆ. ಓಕೆ, ಹಾಗೆ ನಿಮಗೆ ಇಂಟೀರಿಯರ್ ತೋರಿಸ್ತಿದ್ದೀನಿ. ವಿ ವರ್ಷನ್ ಸರ್, D4D ವೆಹಿಕಲ್ಲು, ಕುಷನ್ ನೋಡ್ತಾ ಇರ್ಬೋದು. ಇಂಟೀರಿಯರ್ ನೋಡಿ ನೀವು, ಭಾಳ ಚೆನ್ನಾಗಿದೆ ವೆಹಿಕಲ್. ಓಕೆ, ಆ್ಯಂಡ್ ಪ್ರೈಸಿಂಗ್ ಏನು ಹೇಳ್ತಿದ್ದೀರಾ ಸರ್? ಸರ್ ಪ್ರೈಸಿಂಗ್ ಬಂದ್ಬಿಟ್ಟು 6,90,000 ರುಪೀಸ್. 6,90,000. 6 ಲಕ್ಷ 2010 ವಿ ವರ್ಷನ್ ವೆಹಿಕಲ್ಲು. 10-6,90,000 ಜಾಸ್ತಿ ಅನಿಸ್ಬೋದು ಜನಗಳಿಗೆ, ಕಾರಣ ಗಾಡಿ ಶೋರೂಮ್ ಟೆಸ್ಟಲ್ಲಿ ಇದೆ. ಓಕೆ, ಆ ಥರ. ಎಸ್, ಹಾಗೆ ನಿಮಗೆ ಸ್ಕೋಡಾ ಒಂದು ಬ್ರ್ಯಾಂಡಲ್ಲಿ ನೋಡೋದಾದ್ರೆ, ಸ್ಕೋಡಾ ರ್ಯಾಪಿಡೋ, ಇದಕ್ಕೆ ಒಂದು ಫ್ಯಾನ್ ಬೇಸೇ ಇದೆ ಅಂತ ಹೇಳ್ಬೋದು ಸರ್. ತುಂಬ ಜನ ಟಾಪ್ ಎಂಡ್ ವೆಹಿಕಲ್ಲು, ಫ್ಯಾನ್ ಬೇಸ್ ಒಂದು ಇದ್ದೇ ಇದೆ. ಅದಕ್ಕೆ ಇದು ಮಾರ್ಕೆಟಲ್ಲಿ ಬೇಡಿಕೆ ಇರೋಂಥ ಗಾಡಿ. ಯಾವಾಗಲೂ ರ್ಯಾಪಿಡ್ಗಳು ಬಂದರೆ ನಮ್ಮ ಹತ್ರ 4 ದಿವಸ ಮೇಲೆ ಜಾಸ್ತಿ ನಿಲ್ಲಲ್ಲ ವೆಹಿಕಲ್. ಈ ಗಾಡಿ ಚೆನ್ನಾಗಿದೆ ಸರ್. 3,95,000 ಪ್ರೈಸ್, 2012 ಸಿಂಗಲ್ ಓನರ್ ವೆಹಿಕಲ್ಲು. ಹಾಗೆ ನೆಕ್ಸ್ಟು ಇನ್ನೊಂದು 7-ಸೀಟರ್ ಫುಲ್ ಫ್ಯಾಮಿಲಿ ಟ್ರಿಪ್ ಹೋಗ್ಬೇಕಾ ಈ ಗಾಡಿ ತೊಗೊಳ್ಳಿ ಅಂತ ಹೇಳ್ಬೋದು. ಅದು ಟಾಟಾ ಬ್ರ್ಯಾಂಡಲ್ಲಿ ಲೋ ಮೇಂಟೆನೆನ್ಸ್ ಗಾಡಿ ಅಂತ ಹೇಳ್ಬೋದು ಸರ್ ಅಲ್ವಾ? ಸರ್ ಟಾಟಾ ಸಫಾರಿ ಡೈಕೋರ್ ವೆಹಿಕಲ್ಲು, 2011 ಸೂಪರ್ ಕಂಡೀಷನಲ್ಲಿದೆ. ಕಂಡೀಷನ್ ಬಗ್ಗೆ ಮಾತಾಡೋಗಿಲ್ಲ ವೆಹಿಕಲ್ಲು. ಬರೀ 3.5 ಲಕ್ಷಕ್ಕೆ ಗಾಡಿ ಕೊಡ್ತಾ ಇರೋದು ಗಾಡಿ. ಇನ್ನೂ ಮುಂದೆ ಬಂದರೆ ನೆಗೋಷಿಯಬಲ್ ಇರುತ್ತೆ. ಲಾಸ್ಟ್ ವೀಡಿಯೋದಲ್ಲಿ ಇನ್ನೂ ಕಡಿಮೆ ಮಾಡಿದ್ದೀನಿ ವೀಡಿಯೋ ನನ್ನ ರೇಟು. 3 ಲಕ್ಷ ಚಿಲ್ಲರೆ ಮೇಲೆ ಸರ್, ಹೆಚ್ಚು ಕಡಿಮೆ ಆಗುತ್ತೆ. 3.5 ಲಕ್ಷ ಅಪ್ರಾಕ್ಸಿಮೇಟ್ ರೇಟ್ ಅಂತ ಫಿಕ್ಸ್ ಮಾಡಿದ್ದೀವಿ. ಹೆಚ್ಚು ಕಡಿಮೆ ಕೊಡ್ತೀವಿ ಸರ್. 3 ಲಕ್ಷದ ಮೇಲೆ 3.5 ಲಕ್ಷದ ಒಳಗಡೆ ಒಳಗಡೆ ಏನಾಗ್ಬೋದು ಗೊತ್ತಿಲ್ಲ. ಜನ ಬಂದು ಇಷ್ಟಪಡೋದಕ್ಕೆ ಇಷ್ಟಪಟ್ಟು ಗಾಡಿ ತೊಗೊಂಡ್ರೆ ಕೂತ್ ಮಾತಾಡಿ ಆ ಪ್ರೈಸಲ್ಲಿ ಆಗಿರುತ್ತೆ. ಹಾಗೆ ನೆಕ್ಸ್ಟ್ ಗಾಡಿ ಹೋಗೋದಾದರೆ 2 ECO-ಗಳಿರೋದು ಸರ್? ಸರ್ ECO 2020-2021 ಮಾಡಲು ಸರ್. ಓಕೆ, ಹಾಂ, ಒಂದು 5,10,000 ರೂಪಾಯಿ, ಇನ್ನೊಂದು 4,85,000 ರೂಪಾಯಿ. ಓಕೆ, ಓನರು? ಫೈನಲ್ ಪ್ರೈಸ್ಗಳು ಸಿಂಗಲ್ ಓನರ್ಲ್ಲೇ ಇರೋದು. ಎರಡು ಸಿಂಗಲ್ ಓನರ್. ಓಕೆ, ಹಾಗೆ ನೆಕ್ಸ್ಟ್ ಗಾಡಿ ಇರೋದು ಸ್ಯಾಂಟ್ರೋ ವಿತ್ ಮ್ಯಾಗ್ವಿಲ್ ಎಲ್ಲ ಬರುತ್ತೆ ನಿಮಗೆ. ಆಫ್ಟರ್ ಮಾರ್ಕೆಟ್ ಒಂದು ಮ್ಯಾಗ್ವಿಲ್ ಬರುತ್ತೆ, ಲೆದರ್ ಎಲ್ಲ ಆಫ್ಟರ್ ಮಾರ್ಕೆಟ್ ಹಾಕಿದ್ದಾರೆ ಸರ್. ಯಾವ ಮಾಡಲು ಸರ್? 2009 ಸೆಕೆಂಡ್ ಓನರ್ ವೆಹಿಕಲ್ಲು, ಬ್ಲಾಕ್ ಬ್ಯೂಟಿ. ಕಲರ್ ಕಪ್ಪು ಕಲರ್ ಆಗ್ಬರುತ್ತೆ ಅನ್ನೋರಿಗೆ ಒಳ್ಳೆ ಗಾಡಿ, ಒಳ್ಳೆ ಪ್ರೈಸ್. 1,75,000 ರೂಪಾಯಿ ಆಗುತ್ತೆ, ಬಂದು ತೊಗೊಂಡೋಗ್ಬೋದು ಗಾಡಿ. 1,75,000 ಫೈನಲ್ ಆಗಿರೋದು ಪ್ರೈಸ್ ಆಗಿರುತ್ತೆ. ಹಾಗೆ ನೆಕ್ಸ್ಟ್ ಮತ್ತೊಂದು ರಿಡ್ಜು ಸರ್, 2012 ಡೀಸೆಲ್ ವೇರಿಯಂಟ್ ಸೆಕೆಂಡ್ ಓನರ್ ಇದೆ ವೆಹಿಕಲ್. 3,75,000 ಕೋಟ್ ಮಾಡಿದೀವಿ. ನೆಗೋಷಿಯಬಲ್ ಇದೆ ಸರ್, ನೆಗೋಷಿಯಬಲ್ ಪ್ರೈಸ್ ಆಗಿರುತ್ತೆ. ಹಾಗೆ ನೆಕ್ಸ್ಟ್ ಇನ್ನೊಂದು ಐ ಟ್ವೆಂಟಿ ಆಸ್ತಾ 2012 ಅದು ಸೆಕೆಂಡ್ ಓನರ್ ವೆಹಿಕಲ್, ಟಾಪ್ ಎಂಡ್ ವೆಹಿಕಲ್ ಆಗಿರುತ್ತೆ. 3,75,000 ಫೈನಲ್ ಬಂದ್ಬಿಟ್ಟು 3,60,000. 3,60,000 ವಿತ್ ಟಾಪ್ ಎಂಡ್ ಗಾಡಿ ಆಗಿರುತ್ತೆ. 3,60,000. ಹಾಗೆ ಚಿಕ್ಕ ಗಾಡಿ ನೋಡೋರಿಗೆ ಆಲ್ಟೋ K10 ಅಲ್ವಾ ಸರ್ ಇದು? ಹೌದು, ಆಲ್ಟೋ 800 ಪಿಕಪ್ ಕಮ್ಮಿ ಅನ್ನೋರಿಗೆ, ಚಿಕ್ಕ ಗಾಡಿ ಇಲ್ಲೇ 1000 cc ಆಲ್ಟೋ K10 2012 ಸಿಂಗಲ್ ಓನರ್ ವೆಹಿಕಲ್. 2,45,000 ರುಪೀಸ್. 2,45,000. ಹಾಗೆ ನೆಕ್ಸ್ಟ್ ಗಾಡಿ ಇರೋದು ಸರ್ ವ್ಯಾಗನರ್ ಇರೋದು. ಪ್ರೆಸ್ ಅವ್ರು ಓಡಿಸಿದಾರೆ ಅನ್ಕೋತೀನಿ, ಅದನ್ನ ಕೇಳಬಾರ್ದು ಯಾವ ಪ್ರೆಸ್ ಅವ್ರ ಅಂತ. ನೆಕ್ಸ್ಟ್ ಗಾಡಿ ಯಾವ ಮಾಡಲು ಸರ್ ಇದು? ಸರ್ 2011 ವಿತ್ LPG ಅಪ್ರೂವಲ್, ಪೆಟ್ರೋಲ್ ವಿತ್ LPG ಇದೆ ವೆಹಿಕಲ್ ವ್ಯಾಗನ್ಆರ್. ಪ್ರೈಸು 2,55,000 ನೆಗೋಷಿಯಬಲ್. 2 in 1 ಗಾಡಿಗೆ 2,55,000 ಅಂತ ಹೇಳಿದ್ರೆ ನೆಗೋಷಿಯಬಲ್. ಇನ್ನೊಂದು ಚಿಕ್ಕ ಗಾಡಿ ಇದು, ಪಾರ್ಕಿಂಗ್ ಸಮಸ್ಯೆ ಇರೋರಿಗೆ ಈ ಗಾಡಿ ತಗೋಬಹುದು ಅಂತ ಹೇಳ್ಬೋದು. ಟಾಟಾ ನ್ಯಾನೋ ಟ್ವಿಸ್ಟ್ ಇದು, ಟಾಟಾ ನ್ಯಾನೋ ಟ್ವಿಸ್ಟ್ 2015 ಸಿಂಗಲ್ ಓನರ್ ವೆಹಿಕಲ್ಲು. 1,55,000 ರೂಪಾಯಿ. 1,55,000 ಫೈನಲ್. 1,75 ಕೋಡ್ ಮಾಡಿ ವೆಹಿಕಲ್, 1,55 ಫೈನಲ್. ಅದು ಟ್ವಿಸ್ಟ್ ಗಾಡಿ. ಟ್ವಿಸ್ಟ್ ಗಾಡಿ ವ್ಯಾಗನ್ಆರ್ ಮತ್ತೊಂದು ಸರ್. ವ್ಯಾಗನ್ಆರ್ ಮತ್ತೊಂದು ಸೇಮ್ 2010-11 ರಿಜಿಸ್ಟ್ರೇಷನ್, ಪೆಟ್ರೋಲ್ ವೇರಿಯಂಟ್, ಇದಕ್ಕೆ LPG ಅಪ್ರೂವಲ್ ಇರುವುದಿಲ್ಲ. ಸಿಂಗಲ್ ಓನರ್ ವೆಹಿಕಲ್ಲು 2,55,000 ಸೇಮ್ ರೇಟ್. 2,55,000. ಓಕೆ, ಮೂಲೆಯಲ್ಲಿ ಒಂದು ಗಾಡಿ ನಿಂತಿದೆ ಸರ್, ಅದು ಸರ್ ಮೂಲೆ ಅಂತ ಹೇಳ್ಬಿಟ್ಟು ಹಳೆ ನೀವು ಅದ್ರ ಹೆಸರು ರೇಟ್ ಬಿಡಿಸ್ಬಿಟ್ಟಿದ್ರ. ಆಲ್ಮೋಸ್ಟ್ ಎಲ್ಲ ವೀಡಿಯೋದ್ರ ನೋಡಿರ್ಬೋದು ಗಾಡಿ ಹೋಗ್ಬಿದ್ದೆ. ಇದರಲ್ಲಿ ಟೆಕ್ನಿಕಲ್ ಇಶ್ಯೂ ಇದೆ, ಅದನ್ನು ನೀವು ಮಾಡಿಸ್ಕೊಳ್ತೀರಾ ಅಂದರೆ ಗಾಡಿ ಬರೀ 2,10,000 ರೂಪಾಯಿ ಗಾಡಿ ಕೊಡ್ತೀನಿ. ಮಾಡಿಸ್ಕೊಡ್ಬೇಕು ಅಂದರೆ 2,30,000. ಏನು ಟೆಕ್ನಿಕಲ್ ಇಶ್ಯೂ ಬಂದ ಇದು ಗೊತ್ತಿರೋರು ಮಾತ್ರ ತಗೋಬೇಕು. ರೆನಾಲ್ಟ್ ಲೋಗನ್ ಪಲ್ಸ್ ಸರ್ ಇದು, ಟಾಪ್ ಆ್ಯಂಡ್ ವೆಹಿಕಲ್, ಪುಷ್ ಬಟನ್ ಸ್ಟಾರ್ಟ್ ವೆಹಿಕಲ್ ಇದೆ. ಅಲಾಯ್ ವೀಲ್ಸ್ ವಿತ್ ಹೊಸ ಟೈರ್ಗಳಿರುತ್ತೆ. ಟಾಪ್ ಇಟ್ ವರ್ಕ್ ಇದೆ, ಅದೇ ರಿಂಗ್ಸ್ ಅಂತ ಏನಾದ್ರು ಸೆಟ್ ಹೇಳ್ತಾರೋ ಅದು ಮೆಕ್ಯಾನಿಕ್ ಹತ್ರ ಮಾತಾಡ್ಕೊಂಡು ಗೊತ್ತಾಗುತ್ತೆ. ಓಕೆ, ಅಪ್ರಾಕ್ಸ್ ಎಷ್ಟು ಖರ್ಚು ಬರ್ಬೋದು?
20,000 ಅದೇ ಮಾರ್ಜಿನ್ ಅನ್ನು ಇಟ್ಟಿರೋದು ನಿಮಗೆ. ಹೌದಾ? ಹೌದು ಸರ್. ನಾನು 2013 ಸೆಕೆಂಡ್ ಓನರ್ ವೆಹಿಕಲ್ ಸರ್. ಎಲ್ಲೋ ಎಲ್ಲೋ ಡರ್ಟಿ ಫೆಲ್ಲೋ ಸರ್? ಡರ್ಟಿ ಫೆಲ್ಲೋ ಅಲ್ಲ ಸರ್, ಲೆಮನ್ ಎಲ್ಲೋ ಗುಡ್ ಫೆಲ್ಲೋ. ಡರ್ಟಿ ಗಿಟ್ಟಿ ಅಂದ್ರೆ ಗಾಡಿ ಕ್ಲೀನ್ ಆಗಿದೆ. 2013 ಬಜೆಟ್ ಅಲ್ಲಿ ಇದೆ ಸರ್, 1,05,000. ಹೆಚ್ಚು ಕಡಿಮೆ ಮುಂದೆ ಬಂದ್ರೆ ಸ್ವಲ್ಪ ಬೇಡವೇ ಬೇಡ ಸರ್, 100,000 ರೌಂಡ್ ಫಿಗರ್ ಮಾಡಿ. 100,000ಕ್ಕೋಸ್ಕರನೇ 5,000 ರೂಪಾಯಿ ಜಾಸ್ತಿ ಹೇಳಿದ್ದೆ ಮೇಲೆ, ನೀವು ಅದನ್ನು ಸರಿ ಸರ್ ಜನಕ್ಕೆ ಒಂದು 100,000 ಸರ್. ಅಲ್ಲಿ ಬಂದ್ರೆ ಇಲ್ಲಿ ವಿಡಿಯೋದಲ್ಲಿ ಹೇಳಿದ್ರೆ ಆಯ್ತಲ್ಲ ಸರ್, 100,000 ಫೈನಲ್ ಪ್ರೈಸ್ ನೆಗೋಷಿಯಬಲ್ ಇಲ್ಲ, ನೋ ಬಾರ್ಗಿನ್. ನೋ ಬಾರ್ಗಿನ್ 100,000 ರೂಪಾಯಿಗೆ ನಾನು 2013 ಸೆಕೆಂಡ್ ಓನರ್ ಗುಡ್ ಕಂಡೀಷನ್ ವೆಹಿಕಲ್ ಸರ್. ಗಾಡಿ ನಿಮ್ಗೆ ತೋರಿಸ್ತೀನಿ, ಅಲೋ ವೀಲ್ ಎಲ್ಲ ಬರುತ್ತೆ ನಿಮಗೆ. ಗಾಡಿ ನ್ಯಾನೋದಲ್ಲಿ ಅಲೋ ವೀಲ್ ಬರೋದು ತುಂಬ ಕಮ್ಮಿ ಆಗಿರುತ್ತೆ, ನೋಡ್ಬೋದು ಇಂಟೀರಿಯರ್ ನಿಮಗೆ ತೋರಿಸ್ತೀನಿ. ಸಕಲಾಗಿದೆ ಇಂಟೀರಿಯರು. ಗಾಡಿ ತೊಗೊಂಡ್ರೆ 100,000 ವರೆಗೆ ಫೈನಲ್ ಆಗುತ್ತೆ ಅಂತ ಹೇಳ್ತಾರೆ, ನೆಗೋಷಿಯಬಲ್ ಪ್ರೈಸಲ್ಲಿ ಮಾಡಿಕೊಡ್ತಾರೆ.